ನಮಸ್ಕಾರ ಎಲ್ರಿಗೂ, ಹೋಮ್ ಕುಕ್ ಫುಡ್ಗೆ ಸ್ವಾಗತ. ಇವತ್ತು ನಾನು ಬಾಳೆಕಾಯಿ ಬಜ್ಜಿ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟ್ಗೆ ಒಂದು ಬೌಲಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋ ಪದಾರ್ಥಗಳು: ಒಂದು ಸ್ಪೂನು ಮೆಣಸಿನ ಪುಡಿ, ಒಂದು ಸ್ಪೂನು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಜ್ವಾಯಿನ, ಇದೆಲ್ಲ ಹಾಕಿ ಕಲಸಿಟ್ಕೋಬೇಕು. ನೋಡಿ, ಇದೆಲ್ಲ ಇದರಲ್ಲಿ ಹಾಕ್ಬಿಡ್ತಾ ಇದ್ದೀನಿ. ಇದು ಆಪ್ಷನಲ್ಲು, ನಿಮ್ಗೆ ಬೇಕಾದರೆ ಶೋಡಾ ಹಾಕ್ಕೊಳ್ಳಿ. ಶೋಡಾ ಹಾಕಿದ್ರೆ ಸ್ವಲ್ಪ ಉಬ್ಬುತ್ತೆ, ಇಲ್ಲಾಂದರೆ ಹಂಗೆ ಮೆತ್ಕೊಂಡಂಗಿರತ್ತೆ. ನಾನು ಸ್ವಲ್ಪ ಶೋಡಾ ಹಾಕ್ತಾ ಇದ್ದೀನಿ. ನೀರು ಹಾಕ್ಕೊಂಡು ಕಲಸ್ಬೇಕು. ಸ್ವಲ್ಪ ದೋಸೆ ಬ್ಯಾಟ್ರಿಗಾದರೂ ಸ್ವಲ್ಪ ಗಟ್ಟಿನೇ ಇರಬೇಕು. ನೋಡಿ, ಹಿಂಗಾಗಿದೆ. ಇಷ್ಟು ಮಾತ್ರ ಕಲಸ್ಕೋಬೇಕು. ಹಿಂಗೆ ಬಿಟ್ಟರೆ ತೆಳ್ಳಗೆ ಜಾರಬಾರ್ದು, ಸ್ವಲ್ಪ ಟೈಟಾಗಿರಬೇಕು. ಇವಾಗ ಬಾಳೆಕಾಯಿ ಕೊಯ್ಯೋದು ನೋಡಿಸ್ತೀನಿ. ನೋಡಿ, ಬಾಳೆಕಾಯಿ ಎರಡು ತಗೊಂಡಿದ್ದೀನಲ್ವ, ಈ ಥರ ಫಸ್ಟು ಆ ಕಡೆ ಈ ಕಡೆ ತೆಗೆದುಬಿಡಬೇಕು. ಮೇಲ್ ಮಾತ್ರ ಒಟ್ಟು ತಗೋಬೇಕು. ನೋಡಿ, ಎಲ್ಲ ಇವಾಗ ಒಟ್ಟು ತೆಗೆದುಕೊಂಡು ತೊಳೆದು ಇಟ್ಕೊಂಡಿದ್ದೀನಿ. ಇದು ಬಾಳೆಕಾಯಿ ಸ್ವಲ್ಪ ಜಾಸ್ತಿ ಹೊತ್ತು ಬಿಟ್ಟರೆ ಕಪ್ಪಗಾಗೋಗುತ್ತೆ. ನಿಮ್ಗೆ ಬೇಕಾದರೆ ರೌಂಡಾಗೂ ಕಟ್ ಮಾಡ್ಕೋಬೋದು, ಇಲ್ಲಾಂದರೆ ಉದ್ದುದ್ದವಾಗೂ ಕಟ್ ಮಾಡ್ಕೋಬೋದು. ನಾನು ಎರಡು ಥರನೂ ಕಟ್ ಮಾಡ್ತೀನಿ. ನೋಡಿ, ಇವಾಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿದ್ಮೇಲೂ ತೊಳ್ಕೋಬೇಕು, ಇಲ್ಲಾಂದರೆ ಅದು ಕಪ್ಪು ಕಪ್ಪಗಾಗೋಗುತ್ತೆ. ಎಣ್ಣೆ ಇಟ್ಟಿದ್ದೀನಿ, ಬಿಸಿ ಆಗ್ತಾ ಇದೆ. ಇವಾಗ ಹಾಕ್ಕೊಳ್ಳೋಣ. ಇವಾಗ ಫಸ್ಟು ಎಣ್ಣೆಗೆ ಈ ಥರ ಹಾಕ್ಬಿಡೋಣ. ನಮ್ಮ ಎಷ್ಟು ಹಾಕ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಡಿಪ್ ಮಾಡಿ ನಿಮ್ಮಿಷ್ಟ. ಬಾಳೆಕಾಯಿ ಎಷ್ಟು ಉದ್ದ ಇರುತ್ತೋ ಅಷ್ಟು ಉದ್ದನೂ ಕಟ್ ಮಾಡಾಕ್ಕೋಬೋದು. ಯಾವ ಶೇಪಲ್ಲಾದರೂ ಕಟ್ ಮಾಡಾಕ್ಕೊಳ್ಳಿ. ಸ್ವಲ್ಪ ಕುದಿಬೇಕು. ನೋಡಿ, ಇವಾಗ ಸ್ವಲ್ಪ ಅದು ಸ್ವಲ್ಪ ಫ್ರೈ ಆದರೆ ಅದಷ್ಟಕ್ಕದೇ ಮೇಲೆ ಬಂದುಬಿಡತ್ತೆ. ಇವಾಗ ಚಳಿಗಾಲ ಬಂದಿದೆ ಅಲ್ವಾ, ಎಲ್ಲರೂ ಮನೆಯಲ್ಲೇ ಮಾಡಿಕೊಂಡು ಮಕ್ಕಳಿಗೂ ಕೊಡಿ, ತಿಂತಾರೆ. ಬೇರೆ ಔಟ್ಸೈಡ್ ಫುಡ್ಡೆಲ್ಲ ತರಕ್ಕೆ ಹೋಗಬೇಡಿ, ಮನೆಯಲ್ಲೇ ಮಾಡಿ ಕೊಟ್ಟರೆ ಅವ್ರಿಗೂ ಹೆಲ್ತಿಯಾಗಿರುತ್ತೆ, ಹೆಲ್ತಿ ಫುಡ್ ಥರನೂ ಇರುತ್ತೆ. ಅಂಗಡಿಯಲ್ಲೆಲ್ಲ ಏನೋ ಯಾವ್ಯಾವುದೋ ಎಣ್ಣೆ ಹಾಕ್ಬಿಟ್ಟಿರ್ತಾರೆ, ಒಂದು ಹಿಟ್ಟು ಅಷ್ಟೇ, ಬೇರೆ ಬೇರೆ ಹಿಟ್ಟೆಲ್ಲ ಹಾಕಿ ಅವ್ರು ಮಿಕ್ಸ್ ಮಾಡಿ ಹಾಕಿರ್ತಾರೆ. ನಾವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿರತ್ತೆ. ನೋಡಿ, ಇವಾಗ ಇದಾಗಿದೆ, ನಾನು ತೆಗಿತಾ ಇದ್ದೀನಿ. ಇವಾಗ ನಾನು ರೌಂಡ್ ರೌಂಡ್ ಹಾಕ್ತಾ ಇದ್ದೀನಿ.
ನೀವು ಈ ಬಜ್ಜಿಯನ್ನು ಯಾವುದ್ರಲ್ಲಾದರೂ ಆಲೂಗಡ್ಡೆಯಲ್ಲಿ ಮಾಡ್ಕೋಬೋದು, ಸೋರೆಕಾಯಲ್ಲಿ ಮಾಡ್ಬೋದು, ಹೀರೆಕಾಯಲ್ಲಿ ಮಾಡ್ಬೋದು. ಎಲ್ಲ ತರಕಾರಿಯಲ್ಲೂ ಚೆನ್ನಾಗಿರತ್ತೆ. ನೋಡಿ ಇವಾಗ ಇದು ಫ್ರೈ ಆಗಿದೆ, ಇದು ತೆಗೆದು ಬಿಡೋಣ. ನೋಡಿ ಇವಾಗ ಸರ್ವ್ ಮಾಡಿದ್ದೀನಿ. ನಿಮ್ಮ ಇಷ್ಟ ಯಾವ ಚಟ್ನಿಯಲ್ಲಾದರೂ ತಿನ್ಬೋದು. ಗ್ರೀನ್ ಚಟ್ನಿ ಮಾಡಿಕೊಂಡು, ಇಲ್ಲಾಂದರೆ ಕಡಲೆ ಬೀಜ, ತೆಂಗಿನಕಾಯಿ ಚಟ್ನಿ. ನಾನು ಇವಾಗ ಸಾಸಲ್ಲೇ ಸರ್ವ್ ಮಾಡಿದ್ದೀನಿ. ನೀವು ಮನೆಯಲ್ಲಿ ಮಾಡಿ ಮಕ್ಕಳಿಗಿಟ್ಟು ತಿಂದು ನೋಡಿ ಹೆಂಗಿದೆ ಅಂತ ತಿಳಿಸಿ ನನಗೆ. ಥ್ಯಾಂಕ್ ಯು.